ಇನ್ನು ಬೆಳಗಾವಿಯಲ್ಲಿ ಸಾಕಷ್ಟು ಮಳೆ ಕೂಡ ಆಗ್ತಾ ಇದೆ. ಅದರಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ನಡೆದಿದೆ. 30ಕ್ಕೂ ಹೆಚ್ಚು ಗ್ರಾಮಗಳ ಸಂಪರ್ಕವೇ ಕಡಿತವಾಗಿದೆ. ಖಾನಾಪುರ ಹೆಮ್ಮಡಗ ರಸ್ತೆ ಸಂಪೂರ್ಣವಾಗಿ ಬಂದ್ ಆಗಿದೆ. ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಳೆಯ ಪ್ರಮಾಣ ಹೇಗಿದೆ, ಯಾವ ರೀತಿಯಾಗಿ ಮಳೆ ಅವಾಂತರಗಳನ್ನ ತಂದೊಡ್ತಾ ಇದೆ, ಏನೇನು ಪ್ರಾಬ್ಲಮ್ ಆಗಿದೆ, ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕರ್ನಾಟಕ ಮತ್ತು ಗೋವಾ ಸಂಪರ್ಕಿಸುವ ರಸ್ತೆ ಕೂಡ ಬಂದ್ ಆಗಿದೆ. 30ಕ್ಕೂ ಹೆಚ್ಚು ಗ್ರಾಮಗಳ ಸಂಪರ್ಕವೇ ಕಡಿತವಾಗಿದೆ. ಉಕ್ಕಿ ಹರಿತಾ ಇದೆ ಮಾರ್ಕಂಡೇಯ ನದಿ. ಬೆಳಗಾವಿಯಲ್ಲಿ ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಈಗ ಆಲ್ಮೋಸ್ಟ್ ಎಲ್ಲಾ ರಸ್ತೆಗಳು ಜಲಾವೃತ ಆಗಿದೆ. ರಸ್ತೆಗಳು ಕಾಣದಂತೆ ನೀರು ತುಂಬಿಕೊಂಡಿದೆ. ಇನ್ನು 30ಕ್ಕೂ ಹೆಚ್ಚು ಗ್ರಾಮಗಳ ಸಂಪರ್ಕ ಕಡಿತವಾಗಿದೆ. ಖಾನಾಪುರ ಹೆಮ್ಮಡಗ ರಸ್ತೆ ಬಂದ್ ಆಗಿದೆ. ಹಾಗಾಗಿ ಯಾವ ರೀತಿಯ ಸಿಚುವೇಶನ್ ಇದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ. ಬೆಳಗಾವಿ ಜಿಲ್ಲೆಯ ಪಶ್ಚಿಮ ಘಟ್ಟಗಳಲ್ಲಿ 3-4 ದಿನಗಳಿಂದ ಭಾರಿ ಮಳೆಯಾಗುತ್ತಿದೆ. ಇದರಿಂದ ಎಲ್ಲ ನದಿಗಳು ಉಕ್ಕಿ ಹರಿತವೆ. ನೋಡಬಹುದು, ಈಗ ನಾವು ಖಾನಾಪುರ ತಾಲೂಕಿನ ಅಲತ್ರ ನದಿಯಲ್ಲಿದ್ದೇವೆ. ಇದು ಉಪನದಿ ಮಲಪ್ರಭಾ ನದಿಯ ಉಪನದಿಯಾಗಿದ್ದು ನದಿಯಲ್ಲಿ ಏನು ಒಳಹರಿವಿನ ಪ್ರಮಾಣ ಹೆಚ್ಚಳವಾಗಿದೆ. ನೋಡಬಹುದು, ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಬಂದ್ ಆಗಿದ್ದು ಖಾನಾಪುರ ಮತ್ತು ಹೆಮ್ಮಡ್ಗಕ್ಕೆ ಸಂಪರ್ಕಿಸುವ ರಸ್ತೆ 3-4 ದಿನಗಳಿಂದ ಬಂದ್ ಆಗಿದೆ. ಜೊತೆಗೆ ಸಾವಿರಾರು ಎಕರೆ ಪ್ರದೇಶದಲ್ಲಿ ಕಬ್ಬು ಭತ್ತ ಬೆಳೆಗಳು ನಾಶಗೊಂಡಿರತಕ್ಕಂಥದ್ದು, ಜೊತೆಗೆ ರಸ್ತೆಯ ಮೇಲೆ ಮರಗಳು ಹೇಗೆ ಬಂದು ಉರುಳಿ ಬಿದ್ದಿರತಕ್ಕಂಥದ್ದು, ಏನು ಈ ಆ ಕಡೆ ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಪರ್ಯಾಯ ಮಾರ್ಗ ಮೂಲಕ ಜನ ಬಳಸಿದ್ದಾರೆ. ಜೊತೆಗೆ 4 ದಿನಗಳನ್ನು ಕೂಡ ಇಲ್ಲಿ ಇದೇ ರೀತಿಯ ಸ್ಥಿತಿ ನಿರ್ಮಾಣವಾಗಿದೆ. ದಿನದಿಂದ ದಿನಕ್ಕೆ ನೀರಿನ ಮಟ್ಟ ಏರಿಕೆ ಆಗುತ್ತಿದ್ದು ಈ ಭಾಗದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಏನು ಮಲಪ್ರಭಾ ನದಿಗೆ ಇವತ್ತು ಒಂದೇ ದಿನ 42,000 ಕ್ಯೂಸೆಕ್ಸ್ ನೀರು ಒಳಹರಿವು ಬಂದಿರತಕ್ಕಂಥದ್ದು. ಇದು ಏನಂದ್ರೆ 3-4 ದಿನಗಳಲ್ಲಿ ಮಲಪ್ರಭಾ ಜಲಾಶಯಕ್ಕೆ ಭಾರಿ ಪ್ರಮಾಣದ ಒಳಹರಿವು ಏರಿಕೆ ಆಗುತ್ತಿದ್ದು, ಏನು ಈ ಒಂದು ಒಳ್ಳೆ ಡ್ಯಾಮ್ ಭರ್ತಿಯಾಗಿ ಹೊರಹರಿವು ಹೆಚ್ಚಾದ್ರೆ ಮತ್ತೆ ಸವದತ್ತಿ ಮತ್ತು ರಾಮದುರ್ಗ ಭಾಗದಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆ ಇದೆ. ಈಗಾಗಲೇ ಹವಾಮಾನ ಇಲಾಖೆ ಅಧಿಕಾರಿಗಳ ಮುನ್ಸೂಚನೆ ಮೇರೆಗೆ ಬೆಳಗಾವಿ ಜಿಲ್ಲಾಡಳಿತ ಕಾರ್ಯಾಚರಣೆ ನಡೆಸ್ತಾ ಇದೆ. ಎಲ್ಲೆಲ್ಲಿ ಅವಶ್ಯಕತೆ ಬಿದೆ ಅಲ್ಲೆಲ್ಲೂ ಕೂಡ SDRF ಮತ್ತು NDRF ತಂಡಗಳನ್ನು ನೇಮಿಸುವ ಬಗ್ಗೆ ಈಗಾಗಲೇ ಚರ್ಚೆಯನ್ನು ನಡೀತಾ ಇದೆ. ಬೆಳಗಾವಿಯಿಂದ ಕ್ಯಾಮರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 ಕನ್ನಡ. ಇನ್ನು ಬೆಳಗಾವಿಯಿಂದ ಗದಗದಲ್ಲಿ ಏನಾಗ್ತಿದೆ ಅನ್ನೋದನ್ನ ನೋಡೋಣ. ಗದಗ ಜಿಲ್ಲೆಯಲ್ಲಿ ಬೆಣ್ಣೆ ಹಳ್ಳದ ಅಬ್ಬರ ಈಗ ಇದೆ. ಯಾವಗಲ್ ಗ್ರಾಮದ ಸೇತುವೆ ಭರ್ತಿಯಾಗಿದೆ. ರೋಣ ನರಗುಂದ ಸಂಪರ್ಕ ಸಂಪೂರ್ಣವಾಗಿ ಕಡಿತ ಆಗಿದೆ. ಜನ ಪರದಾಟವನ್ನ ಮಾಡ್ತಾ ಇದ್ದಾರೆ. ಸೇತುವೆ ಮೇಲೆ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಬೆಣ್ಣೆ ಹಳ್ಳದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೆಳೆ ನಾಶ ಆಗಿದೆ. ಈಗ ಅನ್ನದಾತರಿಗೆ ಈ ಪ್ರವಾಹ ಭೀತಿ ಇದೆಯಲ್ಲ, ಸಂಕಷ್ಟನ ಅನುಭವಿಸುವ ಹಾಗೆ ಮಾಡಿದೆ. ಗದಗ ಜಿಲ್ಲೆಯಲ್ಲಿ ಬೆಣ್ಣೆ ಹಳ್ಳ ಅಬ್ಬರವನ್ನ ತೋರಿಸ್ತಾ ಇದ್ದು ಯಾವಗಲ್ ಗ್ರಾಮದ ಸೇತುವೆಯಂತೂ ಸಂಪೂರ್ಣವಾಗಿ ಈಗ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ರೈತರು ಪ್ರಾಬ್ಲಮ್ಗೆ ಒಳಗಾಗ್ತಿದ್ದಾರೆ. ರೈತರಿಗೆ ಸಮಸ್ಯೆ ಆಗ್ತಾ ಇರುವಂತದ್ದು, ಯಾಕಂದ್ರೆ ಈ ಒಂದು ಬೆಳೆಯನ್ನ ಕೂಡ ಅವರು ಬೆಳೆದಿದ್ರು. ಈ ಪ್ರದೇಶಗಳಲ್ಲಿ ಸುತ್ತಮುತ್ತಲ ಬೆಣ್ಣೆ ಹಳ್ಳ ಪ್ರದೇಶಗಳಲ್ಲಿ ಅವ್ರು ಬೆಳೆಯನ್ನ ಬೆಳೆದಿದ್ರು, ಆದ್ರೆ ಆ ಬೆಳೆ ಎಲ್ಲ ಈಗ ನಾಶ ಆಗಿದೆ. ಈಗ ಸಂಕಷ್ಟವನ್ನ ಅನುಭವಿಸಬೇಕಾದಂತಹ ಸಿಚುವೇಶನ್ ಈಗ ರೈತರಿಗೆ ನಿರ್ಮಾಣ ಆಗಿದೆ. ಅನ್ನದಾತರಿಗೆ ಇನ್ನೊಂದ್ ಕಡೆ ಪ್ರವಾಹದ ಭೀತಿ ಕೂಡ ಎದುರಾಗಿದೆ. ಮಳೆ ಲಕ್ಷಣ ಆಗಿದೆ ಅಂದ್ರೆ ಒಪ್ಪುದು, ಮಳೆ ಅನ್ನೋದು ಲಕ್ಷಣ ಪರಿಸ್ಥಿತಿ ಐತಿ.